ಬಂದ್ಬಿಡಿ ಸರ್, ಆಯ್ತು ಮಾತಾಡ್ಬೋದು. ನನ್ನ ಮಾತನ್ನ ಮುಗಿಸ್ಬೇಕು. ಸೇರಿದ್ದ ಜನಕ್ಕೂ ಎಲ್ಲರಿಗೂ ನಮ್ಮ ಹಕ್ಕುಗಳು. ಕುಮಾರ್ ಅಂತ ಹೇಳಿ ಬಹುಜನ ಭಾಗವತ ವೇದಿಕೆ ರಾಜ್ಯಾಧ್ಯಕ್ಷ. ನಾವು ಬಹುಜನ ಭಾಗವತ ಅಂತ ಹೇಳಿ ಒಂದು ವೇದಿಕೆಯನ್ನು ಕಟ್ಕೊಂಡಿದ್ದೀವಿ ನಾವು. ಏನು ನಮ್ದು ಒಂದು ಕನಸಿತ್ತು, ಏನು ವಿಧಾನಸೌಧ ಸ್ಟ್ಯಾಚು ಮುಂದೆ ನಾವು ಉದ್ಘಾಟನೆ ಮಾಡ್ಬೇಕಂತೇಳಿ ಆ ಕಾರ್ಯಕ್ರಮ ಇವತ್ತು ತಂದ್ಕೊಂಡಿದ್ದೀವಿ. ಜೊತೆಗೆ ಎಲ್ಲ ನಮ್ಮ ಒಕ್ಕೂಟದಲ್ಲಿ ಆರ್ ಪಿ ಎ ಸಂಘಟನೆಯವರು ಮತ್ತು ಎಸ್ ಎಸ್ ಡಿ ಸಂಘಟನೆಯವರು ಎಲ್ಲರೂ ಹಿರಿಯರೆಲ್ಲ ಇದ್ದಾರೆ, ಎಲ್ಲರೂ ಹಿರಿಯರ ಆಶೀರ್ವಾದದೊಂದಿಗೆ ಇವತ್ತು ನಾವು ಏನು ಬಾಬಾ ಸಾಹೇಬ್ ಗಡಿನಾರು ಜೈ ಬಿ ಮೇದಿಕೆ ಅಧ್ಯಕ್ಷರಿದ್ದಾರೆ ಅವರು, ಮತ್ತು ನಾವೆಲ್ಲ ಏನು ಒಟ್ಟಿಗೆ ಏನು ಬಾಬಾ ಸಾಹೇಬರು ತಂದಿರುವಂಥ ಒಂದು ಬಂಡಿ, ಆ ಬಂಡಿ ನಿಮ್ಮ ಕೈಲಿ ಆದರೆ ಮುಂದೆ ತಗೊಂಡೋಗಿ ಇಲ್ಲ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿದರೆ ಇವತ್ತು ನಾವು ಒಂದು ಶಬ್ದ ಮಾಡಿದ್ದೀವಿ. ಆ ಶಬ್ದದ ಮುಖಾಂತರ ಈ ಬಂಡಿನ ನಾವು ಇನ್ಮೇಲೆ ಒಳ್ಳೆ ರೀತಿಯಲ್ಲಿ ನಾವು ಮುಂದಕ್ಕೆ ಸಾಗಿಸ್ತೀವಿ ಅಂತ ಹೇಳ್ತಾ ನಾನು. ಬಹುಜನ ಭಾಗ್ಯವಿಧಾತ ವೇದಿಕೆಯಿಂದ ಗೌರವಾಧ್ಯಕ್ಷರು ಎಂ ಸರಸ್ವತಿ ನಂಜಪ್ಪ. ಈ ದಿನ ನಾವು ನಮ್ಮ ಹೊಸದಾದ ಒಂದು ಸಂಘಟನೆಯನ್ನು ಇಡೀ ಕರ್ನಾಟಕದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದರ ಮೊದಲನೇ ಒಂದು ಪ್ರತಿಭಟನೆಯಾಗಿ ನಾವು ಒಂದು ದೊಡ್ಡ ವಿಚಾರನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮಾನ್ಯ ಸಚಿವರಾದಂಥ ಶಿಕ್ಷಣ ಸಚಿವರಾದಂತಹ ಸುರೇಶ್ ಕುಮಾರ್ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಬೌದ್ಧ ಧರ್ಮ ಅನ್ನೋ ಒಂದು ಕಾನ್ಸೆಪ್ಟ್ನ 6ನೇ ತರಗತಿ ಪಠ್ಯ ಒಂದು ಪುಸ್ತಕದಲ್ಲಿ ಯಾಕೆ ನೀವು ತೆಗಿಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ, ಇದರಿಂದ ನೀವು ಏನು ಸಾರ್ಲಿಕ್ಕೆ ಹೋಗ್ತಿದ್ದೀರಾ? ನಮಗೆ ಬೆನ್ನೆಲುಬಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿಚಾರಗಳನ್ನ ಕೊಡೋಂಥ ಮಹಾ ಇಡೀ ಪ್ರಪಂಚನೇ ಒಪ್ಕೊಂಡಿರುವಂಥ ಶಾಂತಿದೂತ ಭಗವಾನ್ ಬುದ್ಧರವರು, ಅವರ ಒಂದು ಪಠ್ಯ ಪುಸ್ತಕದಲ್ಲಿ ನೀವು ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಅವರಿಗೆ ಈ ಒಂದು ಮಾಹಿತಿ ಸಿಗುತ್ತೆ. ಶಾಂತಿಯ ಒಂದು ಪ್ರತೀಕ ಬುದ್ಧ ಭಗವಾನ್ರವರು. ನೀವು ಇದು ಇದರ ಹಿನ್ನೆಲೆ ಏನಂತ ಹೇಳಿದ್ರೆ, ಮೋಸ್ಟ್ಲಿ ನೀವು ಬೌದ್ಧ ಧರ್ಮನ ಮುಗಿಸುವಂಥ ಷಡ್ಯಂತ್ರನ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅನಿಸ್ತಿದೆ. ದಯವಿಟ್ಟು ಇಂಥ ಒಂದು ಕೆಲಸಗಳನ್ನೆಲ್ಲ ಮಾಡೋದನ್ನು ದಯವಿಟ್ಟು ಬಿಟ್ಟಾಕಿ ಮುಂದಿನ ದಿನಗಳಲ್ಲಿ ನಾವು ಒಂದು ಉಗ್ರವಾದ ಹೋರಾಟನ ನಾವೆಲ್ಲ ಹಮ್ಮಿಕೋಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ಮೆಸೇಜ್ ಕೊಡುವಂಥ ಒಳ್ಳೆ ವಿಚಾರವನ್ನು ನೀವು ತೆಗೆಯುವಂಥ ಕೆಲಸನ ಮಾಡಬೇಡಿ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ನಮ್ಮ ಕರ್ನಾಟಕದ ಕೇಂದ್ರ ಬಿಂದು ವಿಧಾನಸೌಧ, ವಿಧಾನಸೌಧದ ಮುಂಭಾಗದಲ್ಲಿ ಇವತ್ತು ಜಗತ್ತಿನ ಜ್ಞಾನಶಿಖರ, ಈ ದೇಶದ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪ್ರತಿಮೆ ಏನಿದೆಯೋ ಈ ಪ್ರತಿಮೆಗೆ ಒಂದು ಮಾಲಾರ್ಪಣೆ ಮಾಡುವಂಥ ಕಾರ್ಯಕ್ರಮ. ಯಾವ ಈ ಕಾರ್ಯಕ್ರಮ ಅಂತಂದರೆ ಇವತ್ತು ಬಹುಜನ ಭಾಗ್ಯ ವಿಧಾತ ವೇದಿಕೆ ಎಂಬ ಸಂಘಟನೆ ಇವತ್ತು ಶ್ರೀಯುತ ಗೌರವಿತ ಚೇತನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಅವ್ರದೇ ಆದ ಸಂಸ್ಥಾಪನೆಯಲ್ಲಿ ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥದ್ದು. ಆ ಸಂಘಟನೆಯನ್ನು ಇವತ್ತು ರಾಜ್ಯದಲ್ಲಿ ಅನೇಕ ರೀತಿ ನೀತಿಗಳಲ್ಲಿ ಇವತ್ತು ಸಂಘಟನೆಗಳನ್ನು ಉದ್ಘಾಟನೆ ಮಾಡ್ತಾರೆ. ಆದರೆ ಇಲ್ಲಿ ವಿಶೇಷತೆ ಏನು ಅಂತಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಸಂಘಟನೆಗೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು, ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮ ವಿಶೇಷವಾದಂಥದ್ದು. ಇದು ಕಾರಣ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಸಂಘಟನೆ ಹೋರಾಟ ಮತ್ತು ಜಾಗೃತಿಗೆ ಬಹಳ ಜಾಗೃತಿಯಾಗಿರಬೇಕು ಈ ದೇಶ ಅಂತೇಳಿ ಕನಸು ಕಂಡಂಥವ್ರು. ಹಂಗಾಗಿ ಅವರ ಕನಸನ್ನು ನನಸು ಮಾಡೋ ಉದ್ದೇಶದಿಂದ ಅವರ ಪ್ರತಿಮೆಗೆ ಮಾಲಾರ್ಪಣೆ ಅರ್ಪಣೆ ಮಾಡಿ ಅವರ ಪಾದಾರ್ಪಣೆಗಳೇ ಅವರ ಪಾದದ ಅವ್ರ ಪಾದಗಳಿಗೆ ಶರಣಾರ್ಥಿಗಳನ್ನು ಹೇಳ್ತಾ ಇವತ್ತು ಇಲ್ಲಿ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇದರ ಉದ್ದೇಶ ಇಷ್ಟೇ. ಇದೇ ವಿಧಾನಸೌಧದಲ್ಲಿ ಇವತ್ತು ಕರ್ನಾಟಕಕ್ಕೆ ಕೇಂದ್ರ ಬಿಂದಾಗಿರ್ತಕ್ಕಂಥ ವಿಧಾನಸೌಧದಲ್ಲಿ ಅನೇಕ ರೀತಿಯಾದಂಥ ಸಮಾನತೆ ಕಳ್ಕೊಂಡು ಅಸಮಾನತೆಯಲ್ಲಿ ಇವತ್ತು ರಾಜಕೀಯವಾಗಿ ಆಡಳಿತವಾಗಿ ಇವತ್ತು ಸಾಗ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ ಇವತ್ತು. ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಇಲ್ಲಿ ಅಡಗಿರ್ತಕ್ಕಂಥ ಏನು ಫಸಲಿನ ಜೊತೆಯಲ್ಲಿ ಕಳೆ ಏನಿದೆಯೋ ಆ ಕಳೆಯನ್ನು ಕಿತ್ತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ಈ ಬಹುಜನರಿಗೋಸ್ಕರ ಬಹುಜನ ಭಾಗ್ಯ ವಿಧಾತ ವೇದಿಕೆ ಅಂತೇಳಿ ಸಂಘಟನೆ ಮಾಡ್ತದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಒಂದು ನೊಂದವರ ಬೆನ್ನೆಲುಬಾಗುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಜೈ ಭೀಮ್.